ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನನ್ನ ಹೆಸರು ಲತಾ. ಇವತ್ತು ನಾನು ನಿಮಗೆ ಶಿಶುಗಳಿಗೆ ಕೆಮ್ಮು ಮತ್ತು ಕಫ ಇದ್ದರೆ ಮನೆಯಲ್ಲೇ ಯಾವ ರೀತಿ ಮನೆಮದ್ದನ್ನ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಸಾರಿ ಫ್ರೆಂಡ್ಸ್, ಇಷ್ಟು ದಿನ ವೀಡಿಯೋನ ಹಾಕೋಕ್ಕಾಗಿರಲಿಲ್ಲ, ಹೆಲ್ತ್ ಇಶ್ಯೂ ಇತ್ತು. ನೋಡಿ, ಒಂದು ವಿಳ್ಯದೆಲೆನ ತೊಗೊಳ್ಳಿ. ನಾನು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಯಾವುದೇ ರೀತಿ ನೀರು ಇರಬಾರ್ದು. ಹಾಗೆಯೇ 4 ರಿಂದ 5 ಕಪ್ಪು ತುಳಸಿ ತೊಗೊಳ್ಳಿ. ಕಪ್ಪು ತುಳಸಿ ಇಲ್ಲ ಅಂದರೆ ನೀವು ಹಸಿರು ತುಳಸಿ ಎಲೆ ಕೂಡ ಹಾಕೊಳ್ಬೋದು. ಒಂದು ಬೆಳ್ಳುಳ್ಳಿನ ಜಜ್ಜಿರೋಂಥದ್ದು, ಹಾಗೆ ಕಾಳುಮೆಣಸು ಅದನ್ನು ಕೂಡ ಜಜ್ಜಿಟ್ಕೋಬೇಕು. ಹಾಗೆ ದೊಡ್ಡ ಪತ್ರೆ ಎಲೆ, ಇದನ್ನು ಕೂಡ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ಹಾಕಿ ಇದನ್ನು ಈ ರೀತಿ ಫೋಲ್ಡ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ರೀತಿ ಸ್ಪೂನ್ ತಗೊಂಡು ಹೀಗೆ ಇದನ್ನು ಮಾಡಿ, ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಹಾಗೆ ಗ್ಯಾಸನ್ನು ಹಚ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಟು ಈ ರೀತಿ ಬಾಡಿಸಿ ಇದನ್ನು. ಐ ಹೋಪ್ ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋನ ಪೂರ್ತಿ ನೋಡಿ, ಹಾಗೆ ಶೇರ್ ಕೂಡ ಮಾಡಿ. ಈ ರೀತಿ ಬಾಡಿಸಿ ಇದನ್ನ ನೀವು ಹಾಕೋದ್ರಿಂದ ಮಕ್ಕಳಿಗೆ ಕಫ ಏನಾದ್ರು ಇದ್ದರೆ, ಕೆಮ್ಮಿದ್ರೆ ಖಂಡಿತ ಹೋಗುತ್ತೆ. ವೀಕ್ಲಿ ನೀವು 3 ಟೈಮ್ಸ್ ಕೂಡ ಇದನ್ನು ಯೂಸ್ ಮಾಡ್ಬೋದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಹಾಗೆಯೇ ಇದನ್ನು ನೀವು ನೈಟ್ ಕೂಡ ಯೂಸ್ ಮಾಡ್ಬೋದು, ಡೇ ಕೂಡ ಯೂಸ್ ಮಾಡ್ಬೋದು. ಇದನ್ನು ನೋಡಿ, ಜ್ಯೂಸ್ ಬರ್ತಾ ಇದೆ, ಈಗ ಬಾಡಿದೆ. ಈ ಥರ ಪ್ರೆಸ್ ಮಾಡಿದಾಗ ಜ್ಯೂಸ್ ಥರ ಬರುತ್ತೆ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ರೀತಿ ಪ್ರೆಸ್ ಮಾಡಿ. ಈ ಜ್ಯೂಸ್ನ ಹಾಕಿದ ನಂತರ ಮಕ್ಕಳಿಗೆ ನೀವು ಆಮೇಲೆ ಫೀಡ್ ಮಾಡ್ಬೋದು. ಮಕ್ಕಳು ಕೂಡ ತುಂಬಾ ಕೆಮ್ಮು ಮತ್ತು ಕಫ ಏನಾರು ಆಗಿದ್ದರೆ ನಿದ್ದೆ ಕೂಡ ಸರಿಯಾಗಿ ಮಾಡಲ್ಲ. ಅವರಿಗೂ ಕೂಡ ತುಂಬಾ ಡಿಸ್ಟರ್ಬ್ ಆಗ್ತಾ ಇರುತ್ತೆ. ಅಂದರೆ ನಿದ್ದೆ ಕೂಡ ಮಾಡಲಿಕ್ಕೆ ಆಗ್ತಾ ಇರಲ್ಲ. ಈ ಥರ ನೀವು ಮನೆ ಮದ್ದು ಮಾಡೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ. ನಾವು ಕೂಡ ನನ್ನ ಬೇಬಿಗೆ ನಾನು ಇದನ್ನೇ ಮಾಡೋದು, ಕೆಮ್ಮು ಕಫ ಆದಾಗ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಹೇಗಿದೆ ಅಂತ ನನಗೆ ರಿಸಲ್ಟ್ ಮೂಲಕ ತಿಳಿಸ್ಕೊಡಿ, ಕಮೆಂಟ್ ಮೂಲಕ. ಐ ಹೋಪ್ ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.